ಹಿಂಗ ಚಿಂತೆ ಮಾಡ್ಕೋತ ಕೂತ್ರ ಮುಂದೆ ಹೆಂಗ್ರಿ ಜೀವನ? ಇದೆಲ್ಲ ಆಗ್ಲಿಕ್ಕೆ ನನ್ನ ಮಗಳ ಕಾರಣ ರೀ, ನನ್ನ ಮಗಳ ಕಾರಣ. ನನಗೆ ಹೆಣ್ಣು ಮಗಳು ಹುಟ್ಟಿರ್ಲಿಕ್ಕ ಈ ಮೈದಾನ ಹಿಂಗ ಹಾಕಿದ್ರಲ್ರಿ, ಹಿಂಗ ಹಾಕಿರ್ಲಿಲ್ಲ. ನನ್ನ ಮಗಳು ಹುಟ್ಟಿ ನಿಮ್ಮ ಮನೆತನ ಮಸನ ಮಾಡಿಬಿಟ್ರಿ, ಮಸನ ಮಾಡಿದ್ರು. ರುದ್ರ ಬಾ, ರುದ್ರ ಬಾ. ರುದ್ರ, ಯಾರ ಜನನಕ್ಕೆ ಯಾರ ಸಾವು ಕಾಣಲ್ಲಪ್ಪ, ಯಾರ ಸಾವಿಗೆ ಯಾರ ಜನನು ಕಾಣಲ್ಲ. ರುದ್ರ, ಏ ರುದ್ರ, ನೀನು ಈ ಮನೆ ಆಳು ಮಗಳಲ್ಲಪ್ಪ. ಇವತ್ತಿನಿಂದ ನೀನು ಈ ಮನೆ ಮಗ. ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ ಹೋರಾಡಬೇಕು. ರುದ್ರ, ಈ ಮನೆ ತನ್ನ ಮಾನ ಉಳಿಸುವ ಸಲುವಾಗಿ ಪ್ರಾಣ ಕೊಡಲು ಸಹಿತ ಸಿದ್ಧನಿರಬೇಕಪ್ಪ. ರುದ್ರ, ಈಗ ತಗೋರು. ರುದ್ರ ತಗೋ. ಏನೈತ್ರಿ ಅಪ್ಪರ ಇದ್ರಾಗ? ಇದರಲ್ಲಿ ಮಳೆ, ಆಸ್ತಿ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಎಲ್ಲ ನಿನ್ನ ಹೆಸರು ಬರ್ತೀನಿ. ರುದ್ರ, ಹೋಗಪ್ಪ, ಊರ್ ಜನರನ್ನ ಕರ್ಕೊಂಡು ಅವ್ರ ಸಮಕ್ಷದಾಗ ನೀನ ಈ ಮನೆ ಮಗ ಅಂತೇಳಿ ಈ ಆಸ್ತಿ ಪತ್ರನ ವಾಪಸ್ತೇನೆ. ಹೋಗು. ಮಳೆ, ಗುಡುಗು, ಸಿಡ್ಲು ಬರುವ ಹಾಗೆ ಕಾಣ್ತೈತಿ. ಮಳೆ ಬರೋದ್ರೊಳಗಾಗಿ ಆದಷ್ಟು ಬೇಗ ಊರ್ ಜನ ನಿಮ್ಮ ಮನೆತನಕ ಯೋಗ್ಯ ಅಲ್ರಿ ಅಪ್ಪ, ಯೋಗ್ಯ ಅಲ್ಲ. ನನಗೆ ಬ್ಯಾಡ್ರಿಪ್ಪ, ಇದೆಲ್ಲ ಬೇಡ. ನೀವು ಚಂದಂಗಿದ್ರೆ ಅಷ್ಟ ಸಾಕ್ರಿ, ನನಗ ಚಂದಂಗಿದ್ರೆ ಅಷ್ಟ ಸಾಕು. ನಿನಗ ತಿಳಿ ಮಾತಲ್ಲ. ಯಾವಾಗ ಈ ಮನೆತನದ ಸಲುವಾಗಿ ನೀ ಅನ್ನ ಉಂಡ ಋಣವಂತ ಮನೆ ಮಗನಾಗಿ ಬಿಟ್ಟು ರುದ್ರ, ಮನೆ ಮಗನಾಗಿ ಬಿಟ್ಟು ಊರ್ ಜನ ಕರ್ಕೊಂಬ. ಮಳೆ ಬರ್ದೊಳಗ ಬಂದ್ ಮುಟ್ಬಿಡು. ರುದ್ರ, ಬರುವಾಗ ಒಂದೆರಡು ಹೂವಿನ ಹಾರ ತಗೋಪ್ಪ, ತಗೋಪ್ಪ. ಆಯ್ತ್ರಪ್ಪ.
ಹೇ ಕಾರುಷ, ಈ ನನ್ನ ಬದುಕೆಂಬ ಸತ್ಯ ನಿನ್ನ ಮನಸ್ಸಿಗೆ ಬರಲಿಲ್ಲೇನಪ್ಪ. ಅಲ್ಲೋ ತಂದೆ, ನಾನು ಮಾನವನಾಗಿ ಹುಟ್ಟಿದ್ದು ತಪ್ಪೆ. ಮಾನವನಾಗಿ ನಾನು ಮದುವೆ ಆಗಿದ್ದೇ ಘೋರ ಅಪರಾಧ. ಮದುವೆಯಾಗಿ ಮಗನನ್ನು ಹಣದಂತೆ ಮಹಾ ತಪ್ಪಾಯ್ತೇನೋ ನನ್ನ. ಸತ್ಯಕ್ಕೆ ಎಲ್ಲಿದೆ ಬೆಲೆ? ನ್ಯಾಯಕ್ಕೆ ಎಲ್ಲಿದೆ ಸ್ಥಾನ? ಧರ್ಮದಿಂದ ನಡೆಯುವವರಿಗೆ ಬೆಲೆ ಇಲ್ಲವೇನಪ್ಪ ನಿನ್ನ ದೃಷ್ಟಿಯಲ್ಲಿ? ಕಾಲವೇಶ, ನೀನು ಕಾಲವ ಮುಡಿ ಅಲ್ಲ, ನೀನೊಂದು ಕಗ್ಗಲ್ಲು. ನಮ್ಮಂತ ನರ ಮಾನವರನ್ನು ಸೂತ್ರದ ಗೊಂಬೆಯಂತೆ ಆಟ ಆಡಿಸುವ ನಿಜ ನೀನು. ಇಲ್ಲಿಗೆ ನನ್ನ ಕಥೆ ಮುಗಿತು ಅಂತ ಗಾಲವೇಶ, ಗಾಲವೇಶ, ಇದು ನನ್ನ ದೈವ ದುರಂತ, ಇದು ನನ್ನ ದೈವ ದುರಂತ. ಹೇ ರುದ್ರ, ಬಾರೋ ಕತ್ತ ಬಾ. ನೀವು ಹೇಳಿದಂಗ ಊರ್ ಜನರಿಗೆ ಎಲ್ಲಾರಿಗೂ ಹೇಳ್ರಿ, ಅಟ್ರು ಬರಾಕತ್ತಾರೆ. ಅಪ್ಪಾರ ನೀವು ಹಾರ ಹೇಳಿದ್ರಿ, ತಂದಿಡ್ರಿ ಅಪ್ಪಾರ. ಅಪ್ಪಾರ
ಘೋರ